ಸ್ನೇಹಿತರೆ, ಇವತ್ತು ನಾವು ವಿಜಯನಗರಕ್ಕೆ ಬಂದಿದ್ದೀವಿ. ಏನು ಉತ್ತರ ಕರ್ನಾಟಕ ತತ್ತರಿಸಿ ಹೋಗಿದೆ. ಸುಮಾರು 17 ಜಿಲ್ಲೆಗಳು ನೆರೆ ಸಂತ್ರಸ್ತಿಗೋಸ್ಕರ ತಮ್ಮ ಅಳಿಲು ಸೇವೆ ಮಾಡೋಣ ಅಂತ ವಿಜಯನಗರ ಗ್ರಾಮ ಪಂಚಾಯತ್ ವ್ಯಾಪ್ತಿ, ಚಿನ್ನಕೋಟೆನ ನಿಮ್ಮದು, ಚಿನ್ನಕೋಟೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ತಮ್ಮ ಕೈಯಲ್ಲಾದಷ್ಟು ನಾವು ಸಹಾಯ ಮಾಡ್ತೀವಿ, ಒಂದು ಅಳಿಲು ಸೇವೆಯನ್ನು ಮಾಡ್ತೀವಿ. ನಾವು ಇಲ್ಲಿಂದ ಇವತ್ತು ಕೊಡಗುಗೆ ತೆರಳ್ತಾ ಇದ್ದೀವಿ ಅಂತ ಇಲ್ಲಿನ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ನಾವು ನಮ್ಮ ಗ್ರಾಮಸ್ಥರು ಎಲ್ಲರೂ ಸೇರಿ ನಮ್ಮಿಂದ ಆದ ಸಹಾಯವನ್ನು ಮಾಡಿ ನಮ್ಮಿಂದ ಎಲ್ಲರಿಗೂ ಇಲ್ಲಿಂದ ರೇಷನ್ ಕಳಿಸ್ತಾ ಇದ್ದೀವಿ. ಎಲ್ಲರೂ ನಿಮ್ಮಿಂದ ಆದ ಸಹಾಯ, ನಿಮ್ಮಿಂದ ಆದ ಹೆಲ್ಪ್ ಎಲ್ಲರಿಗೂ ಮಾಡಿ ದಯವಿಟ್ಟು ಎಲ್ಲರಿಗೂ ಸಹಾಯ ಮಾಡಬೇಕಂತ ಕೋರುತ್ತಿದ್ದೇವೆ. ಮೇಡಮ್, ಇವತ್ತು ನೈಟೇ ತರಲ್ತಾ ಇದ್ದೀರಾ? ಇವತ್ತು ಎಲ್ಲ ಸಾಮಗ್ರಿಗಳನ್ನ ತಗೊಂಡು ಇಲ್ಲಿ ಸಂಗ್ರಹಣೆ ಮಾಡ್ಕೊಂಡಿದ್ದೀರಲ್ಲ, ಇದು ಊರ ಕಡೆಯಿಂದ ಈಗ ತರಲ್ತಾ ಇದ್ದೀರಾ ಸರ್? ಈಗಲೇ ಎಲ್ಲರೂ ಒಂದು 10 ಜನ ಇಲ್ಲಿಂದ ಅಲ್ಲಿ ಹೋಗಿ ಎಲ್ಲರ ಮನೆಗೂ ಅವ್ರ ಕಷ್ಟಗಳು ಸುಖಗಳೆಲ್ಲ ನೋಡಿ ಕೊಟ್ಟು ನಮ್ಮಿಂದ ಆದ ಸಹಾಯ ಮಾಡಿ ಬರ್ತೀವಿ. ಜನ ಏನೆಲ್ಲ ಕೊಟ್ಟಿದ್ದಾರೆ ನಿಮಗೆ? ನೀವು ಸಂಗ್ರಹಣೆ ಮಾಡಕ್ಕೆ ಹೋಗಿದ್ರಲ್ಲ, ನಿಧಿ ಸಂಗ್ರಹಣೆಗೆ, ನೆರೆ ಸಂತ್ರಸ್ತರಿಗೆ ಏನೆಲ್ಲ ಕೊಟ್ಟಿದ್ದಾರೆ? ಏನೆಲ್ಲ ಸರ್? ಅಕ್ಕಿ, ಎಣ್ಣೆ, ಸೋಪು, ಪೇಸ್ಟು, ಬಟ್ಟೆಗಳು, ಬೆಡ್ಶೀಟ್ಸು, ಶಾಲ್ಸು, ಸ್ವಲ್ಪ ರೇಷನು, ಅದು ಅವ್ರಿಗೆ ಏನೇನು ಅವ್ರ ಹತ್ರ ಸಹಾಯ ಆಗುತ್ತೋ ದುಡ್ಡು ಎಲ್ಲ ಸಹಾಯ ಮಾಡಿ. ನಾವು ಚಿನ್ನಕೋಟೆ ಗ್ರಾಮ ಪಂಚಾಯಿತಿ ವಿಜಯನಗರ ಸ್ಥಳೀಯರು. ನಾವು ನಮ್ಮ ಕೈಲಾದಷ್ಟು ನಾವೆಲ್ಲ ಮಾಡ್ತಾ ಇದ್ದೀರಿ. ಅದಕ್ಕಾಗಿ ನಾವು ಈ ಎಲ್ಲ ಏನು ಕಲೆಕ್ಟ್ ಮಾಡಿದ್ದೀರೋ ಅದನ್ನ ಬಂದ್ಬಿಟ್ಟು ನಾವು ಆ ಊರಿಗೆ ತಲುಪಿ ನಾವೇ ಸ್ಥಳೀಯರಿಗೆಲ್ಲರಿಗೂ ಎಲ್ಲ ಮಾಡಬೇಕಂತ ನಾವು ಎಲ್ಲ ಕೂರ್ಗೆ ಹೋಗ್ತೀರಿ. ಕೊಡಗು ಜಿಲ್ಲೆಗೆ ಹೋಗ್ತಾ ಇದ್ದೀರಿ? ಜಿಲ್ಲೆಗೆ ಹೋಗ್ತಾ ಇದ್ದೀರಿ. ಇವತ್ತು ಹೋದು ಮಂಡೇ ಬರ್ತೀರಿ. ನಾವು ಮಂಡೇ ಬಂಧುಗಳೇ, ಹಿಂದೆಂದು ಕಂಡರಿದಂಥ ಒಂದು ಪ್ರವಾಹ ಇವತ್ತು ಉತ್ತರ ಕರ್ನಾಟಕದಲ್ಲಿ ಬಂದು ಇವತ್ತು ಬಹಳಷ್ಟು ಜನ ಸಂತ್ರಸ್ತರಾಗಿದ್ದಾರೆ. ಅವರ ಒಂದು ಜೀವನ ಬೀದಿಗೆ ಬಂದಿದೆ. ಅಂತ ಒಂದು ಸ್ಥಿತಿಯಲ್ಲಿ ಈ ಒಂದು ಬಂಗಾರಪೇಟೆ ತಾಲೂಕಿನ ಚಿನ್ನಕೋಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ವಿಜಯನಗರ ಗ್ರಾಮದ ಎಲ್ಲ ಕನ್ನಡ ಪರ ಸಂಘಟನೆಗಳು ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಎಲ್ಲ ಒಂದು ಜನರು ಸೇರಿ ಇವತ್ತು ಏನು ಆ ಒಂದು ಉತ್ತರ ಕರ್ನಾಟಕದ ಭಾಗಕ್ಕೆ ನೆರೆ ಸಂತ್ರಸ್ತರಾಗಿದ್ದಾರೆ. ಅವರಿಗೆ ನಾವು ಪರಿಹಾರವಾಗಿ ಅನೇಕ ವಸ್ತುಗಳನ್ನು ಖರೀದಿ ಮಾಡಿ ಎಲ್ಲ ರೀತಿಯಾದಂಥ ವ್ಯವಸ್ಥೆಗಳಿಗೆ ಅವರಿಗೆ ಬೇಕಾದಂಥ ಸಾಮಗ್ರಿಗಳನ್ನು ಇಲ್ಲಿಂದ ಕಲೆಕ್ಟ್ ಮಾಡಿ ಆ ಒಂದು ಫ್ಲಡ್ ರಿಲೀಫ್ ಫಂಡ್ ಮೂಲಕವಾಗಿ ಈ ಒಂದು ವಿಜಯನಗರ ಗ್ರಾಮಸ್ಥರ ಪರವಾಗಿ ಈ ಒಂದು ವಾಹನದ ಮೂಲಕವಾಗಿ ನಾವು ಆ ಒಂದು ಉತ್ತರ ಕರ್ನಾಟಕದ ನೆರೆ ಸಂತ್ರಸ್ತರಿಗೆ ಇವತ್ತು ಆ ಸಾಮಾನುಗಳನ್ನು ಅರ್ಪಿಸಲಿಕ್ಕೆ ಎಲ್ಲರೂ ಕೂಡ ಪಣ ತೊಟ್ಟು ನಾವು ಇವತ್ತು ಇಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ತುಂಬ ನಮಗೆ ಅಭಿಮಾನ. ಇದೇ ರೀತಿಯಾಗಿ ಕರ್ನಾಟಕದಾದ್ಯಂತ ಎಲ್ಲರೂ ಕೂಡ ಈ ಒಂದು ಪರಿಹಾರ ನಿಧಿಗೆ ಆದಷ್ಟು ಸಹಾಯವನ್ನು ನೀಡಿದರೆ ನಿಜವಾಗ್ಲೂ ಕೂಡ ನೆರೆಯಲ್ಲಿ ಸಿಲುಕಿರ್ತಕ್ಕಂಥ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದರಿಗೆ ಬಹಳಷ್ಟು ನಾವು ಹೆಲ್ಪ್ ಮಾಡಿದಂಗಾಗುತ್ತೆ. ಇದೇ ರೀತಿಯಾಗಿ ನಾವು ಇದೇ ಸಂಘಟನೆ, ಈ ವಿಜಯನಗರದ ಈ ಒಂದು ಎಲ್ಲ ಸಂಘಟನೆಗಳ ಒಂದು ಜನಗಳು ಏನಿದ್ದಾರೆ ಇದೇ ರೀತಿಯಾಗಿ ಎಲ್ಲ ಕರ್ನಾಟಕದಾದ್ಯಂತ ಮಾಡಲಿ ಅಂತ ನಮ್ಮ ಒಂದು ಅಪೇಕ್ಷೆ ಸರ್. ಜೈ ಬೋಲೋ ಭಾರತ್ ಮಾತಾ ಕಿ, ಜೈ ಬೋಲೋ ಭಾರತ್ ಮಾತಾ ಕಿ, ಭುವನೇಶ್ವರಿಗೆ, ವಿಜಯನಗರ ಗ್ರಾಮಸ್ಥರಿಗೆ, ವಿಜಯನಗರ ಗ್ರಾಮಸ್ಥರಿಗೆ.